ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಷ್ಮೀದೇವಿಯವರ ಭೂಮಿ ಎಂಬ ಕವನವನ್ನು ವಾಚನ ಮಾಡಲಿದ್ದೇನೆ. ಲಕ್ಷ್ಮೀದೇವಿ ತನ್ನ ಹೆಸರಿಗೆ ತಕ್ಕಂತೆ ಸಾಕ್ಷಾತ್ ದೇವಿಯಂತೆ ಸದಾ ಕಂಗೊಳಿಸುತ್ತಿದ್ದಾಕೆ. ಸಾಹಿತ್ಯ, ಕಾವ್ಯ, ನಾಟಕ ಈ ಎಲ್ಲ ಆಸಕ್ತಿಗಳ ಜೊತೆಗೆ ಬಂಧು ಬಳಗ, ಸ್ನೇಹಿತರ ಜೊತೆ ಅವಳ ಒಡನಾಟ ಆತ್ಮೀಯವಾಗಿತ್ತು, ಸದಾ ಹಚ್ಚ ಹಸಿರಾಗಿತ್ತು. ಈ ಕವನದ ಭೂಮಿಯಂತೆಯೇ ಅವಳು ಸಹನಾಮಯಿ, ಚೈತನ್ಯದಾಯಿನಿ. ಅವಳು ರಚಿಸಿರುವ ಕವನಗಳ ವಾಚನ ಅವಳ ನೆನಪನ್ನು ಸದಾ ಹಸಿರಾಗಿರಿಸಲಿ. ಈಗ ಅವರ ಕವನ ಭೂಮಿಯ ವಾಚನ ಮಾಡುತ್ತಿದ್ದೇನೆ. ನಿತ್ಯ ತನ್ನ ಹಸಿರ ಬಸಿರನ್ನು ಚೆಲ್ಲಿ ಕಾಯುವಳು ಈಕೆ ನವಯೌವನದ ಮಾಯಗಾತಿ. ಇವಳ ಸಹನೆ ತಾಳ್ಮೆಗೆ ಮೇರೆ ಇಲ್ಲ. ಒಮ್ಮೆ ನಲಿವಳು ಹಕ್ಕಿಯಾಗಿ ಹಾರಿ, ಹೂವಾಗಿ ನಕ್ಕು ಹಣ್ಣಾಗಿ ಮುದ ನೀಡುವಳು. ಮತ್ತೊಮ್ಮೆ ತನ್ನ ನಲ್ಲನ ವಿರಹದಲ್ಲಿ ಬಾಯಾರಿ, ಬೆಂಗಾಡಿನ ಮೂಲೆ ಮೂಲೆಗಳಲ್ಲಿ ಮೈ ಹರವಿ ಒಡಕು ತುಟಿಗಳ ಚೆಲ್ಲಿ ಕೂರುವಳು. ಇವಳು ನಿತ್ಯ ಹೀಗೆ ಚೆಲುವೆ. ಮಳೆರಾಜನಿಗೆ ಕಾತರಿಸೋ ಇವಳ ಪ್ರೀತಿ, ಅವನಿದ್ದಾಗ ದಣಿವಾರಿಸೋ ರೀತಿ. ಎಲ್ಲಕ್ಕೂ ಜೀವ ತುಂಬುವ ಚೈತನ್ಯ ಇವಳು. ಕಣ ಕಣದಲ್ಲೂ ಹಸಿರ ತುಂಬಿ ನರ್ತಿಸುವ ಇವಳ ಚಲ್ವಿಕೆಗೆ ಮಳೆರಾಜ ಒಡೆಯ ಬರಡಾದ ಭೂಮಿಯಲ್ಲಿ ಉತ್ತು ಬಿತ್ತು ಫಲದ ದಾಹ ತುಂಬಿ ಹೊರಡುವ. ಮತ್ತೆ ತನ್ನ ಮಡಿಕೆಗಳ ಬಿಚ್ಚಿ ತಳ ಸ್ಪರ್ಶಿಸಿ ನಲಿವ ಸೂಸುವ ರಾಜನ ಮಿಲನಕ್ಕೆ ತುಂಬು ಗರ್ಭಿಣಿ ಈಗ ನಿರೀಕ್ಷೆಯಲ್ಲಿ. ಸವಿ ನೆನಪ ಮೆಲಕು ಹಾಕುತ್ತಾ ದಾರಿ ನೋಡುವಳು. ಧಾವಿಸಿ ಬರುವ ತನ್ನ ತುಂಟತನದಿಂದ ಸೆಳೆವ ನಲ್ಲನ ಬರುವಿಕೆಗೆ ಈಕೆ ಮತ್ತೆ ಸನ್ನದ್ಧ. ತೋಳುಗಳ ಬೀಸಿ ಕರೆಯುವಳು ಪುನರಾಗಮನದ ಆಸೆ ಸೂಸಿ. ತನ್ನ ಮಿಲನದಲ್ಲಿ ಜಗತ್ತಿನ ತಣಿಸುವ ತವಕ ಕಾಯುವಳು ಎಂದಿನಂತೆ. ಈ ಭೂಮಿಯ ತವಕ ತುಡಿತಗಳೆಲ್ಲ ಪ್ರಕೃತಿಯ ಚಲ್ವಿಕೆಯ ಚೈತನ್ಯ ತಳೆದು ಪುನರಾಗಮನಕ್ಕೆ ನನ್ನಲ್ಲಿ ಕಾದಿಹುದನಲ್ಲ. ಉತ್ತಬೇಕು, ಬಾಳನ್ನು ಬಿತ್ತಬೇಕು, ಕಾಳನು ಮತ್ತೆ ಕಾಳು ನನೆಯೂರಿ ರಸಿಲೊಡೆದು ಚಿಗುರಿ ಹೂ ಹಣ್ಣುಗಳ ಪಡೆದು ಬಾಳು ಸಮೃದ್ಧಿಯಾಗಬೇಕು. ಮತ್ತೆ ನಿನ್ನ ಆಗಮನಕ್ಕಾಗಿ ನಾ ಕಾಯಬೇಕು. ಧನ್ಯವಾದಗಳು.